ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 9 ಪೇಜ್ ನಂಬರ್ 192. ಪ್ರಸ್ತುತ ದಿನದಲ್ಲಿನ ಅಭ್ಯಾಸವೂ ಸಹ ಅಪರೂಪವಾಗಿ ವಿಶ್ವಾಸಾರ್ಹವೆಂದು ತೋರಿಬರುತ್ತದೆ. ರೋಮಿನವರಿಗೆ ಕೆಲವೊಂದು ಪ್ರಾರ್ಥನೆಗಳಿವೆ, ಅದರ ಪುನರಾವರ್ತನೆಗಳು ಸೀಮಿತ ಅವಧಿಯ ಕ್ಷಮಿಸುವಿಕೆಗೆ ಮೂಲ ಕಾರಣವಾಗುತ್ತದೆ. ಇಂತಹ ಅನೇಕವುಗಳನ್ನು ಜೊತೆಗೂಡಿಸುವುದಾದರೆ ಅದು ದೀರ್ಘಕಾಲದ ಕ್ರೋಧದಿಂದ ರಕ್ಷಣೆ ನೀಡುತ್ತದೆ ಎಂದು ಅವರು ಹೇಳಿಕೊಳ್ಳುತ್ತಾರೆ. ಹೀಗಾಗಿ ಯಾರು ಪವಿತ್ರ ರಾಣಿಗೆ ಜಯ ಎಂದು ಹೇಳುತ್ತಾರೆ ಮತ್ತು ಅಂಥವರಿಗೆ 40 ದಿನಗಳ ಕ್ಷಮಿಸುವಿಕೆ ದಯಪಾಲಿಸಲಾಗುವುದು. ಲಿಟಿನಿ ಆಫ್ ದ ಬ್ಲೆಸ್ಡ್ ವರ್ಜನ್, ಆಶೀರ್ವಾದಿತ ಕನ್ಯೆಯ ಜಪ. ಹೇಳುವವರಿಗೆ 200 ದಿನಗಳ ತೃಪ್ತಿಪಡಿಸುವಿಕೆ ದೊರೆತರೆ ಬ್ಲೆಸ್ಡ್ ಬಿ ಹೋಲಿ ಅಮಾಕಲ್ಡ್ ಅಂಡ್ ಮೋಸ್ಟ್ ಪ್ಯೂರ್ ಕನ್ಸೆಪ್ಷನ್ಸ್ ಆಫ್ ವರ್ಜನ್ ಮೇರಿ. ಈ ಜಪವನ್ನು ಹೇಳುವವರು 100 ವರ್ಷಗಳ ತೃಪ್ತಿಪಡಿಸುವಿಕೆ, ಕ್ಷಮಿಸುವಿಕೆ ಮುಂತಾದವುಗಳನ್ನು ದೊರೆತವೆ ಇತ್ಯಾದಿ ಇತ್ಯಾದಿ. ಕತ್ತಲಿನ ಯುಗಗಳಲ್ಲಿ ಹಣಕ್ಕೆ ಮತ್ತು ಧರ್ಮನಿಂದಕರ ನಾಸ್ತಿಕರ ಶೋಷಣೆಯಲ್ಲಿ ಸಹಾಯ ಮಾಡುವವರಿಗೆ ತೃಪ್ತಿಪಡಿಸುವಿಕೆಗಳು ಮುಕ್ತಾಯವಾಗಿ ನೀಡುತ್ತಿದ್ದಾಗ ಇಂತಹ ದೇವದೂಷಣ ಸಿದ್ಧಾಂತವು ಎಂತಹ ಭ್ರಷ್ಟತೆ ನಡೆಸುತ್ತವೆ ಎಂಬುದನ್ನು ಸುಲಭವಾಗಿ ಊಹಿಸಬಹುದು. ಸಾಮಾನ್ಯವಾಗಿ ಉದಾರವಾಗಿ ಹಣ ನೀಡುವ ಶ್ರೀಮಂತರುಗಳು ಮಾಡುವ ಅಪರಾಧಗಳಿಗೆ ವಿಪರೀತವಾದ ದಂಡನವನ್ನು ನಿಗದಿಪಡಿಸಲಾಗುತ್ತಿತ್ತು. ಬಡ ಜನರಲ್ಲಿ ಸಾಮಾನ್ಯವಾಗಿದ್ದ ನಿಕೃಷ್ಟವಾದ ನ್ಯಾಯದ ಉಲ್ಲಂಘನೆಯನ್ನು ಹಗುರವಾಗಿ ಕ್ಷಮಿಸಲಾಗುತ್ತಿತ್ತು. ಈ ರೀತಿಯಾಗಿ ಮೊದಲು ದಯಾದಿಯೊಂದಿಗೆ ಮದುವೆಯಾಗುವುದಕ್ಕೆ $5,000, ಹೆಂಡತಿಯ ಕೊಲೆ ಅಥವಾ ಮಹಾಪಿತೃಗಳ ಹತ್ಯೆಗೆ ಕೇವಲ $20 ಸ್ಪಾನ್ಸಿಯಂ ಎಂಬಾತನು ಹೇಳುವಂತೆ ತೃಪ್ತಿಪಡಿಸುವಿಕೆ ಕ್ಷಮಿಸುವಿಕೆ ಎಂಬ ಆಚರಣೆಯು ರೋಮನ್ ಸಭೆಗೆ ಹಣವನ್ನು ಮುದ್ರಿಸುವ ಟಂಕಶಾಲೆಯಾಗಿದೆ. ಲಂಪಟ ಪ್ರವೃತ್ತಿಯ ಸೋದರ ಸಂಬಂಧಗಳಿಗೆ ಮತ್ತು ಪೋಪರ ಸ್ವಾಭಾವಿಕ ಮಕ್ಕಳಿಗೆ ಚಿನ್ನದ ಗಣಿಯಾಗಿದೆ. ಪೋಪರ ಯುದ್ಧದ ನರನಾಡಿಯಾಗಿದೆ, ಸಾಲವನ್ನು ಸಂಧಾನ ಮಾಡುವ ಸಾಧನವಾಗಿದೆ ಮತ್ತು ಪೋಪರಿಗೆ ನಿಯಂತ್ರಣವಿಲ್ಲದ ಭೋಗದ ಕಾರಂಜಿಯಾಗಿದೆ. ಈ ವ್ಯವಹಾರವನ್ನು ಕ್ರಮಪಡಿಸುವಂತೆ ವಿವಿಧ ಪಾಪಗಳಿಗೆ ವರ್ಗೀಕರಿಸಿದ ಪ್ರಮಾಣದ ದಂಡನೆಗಳನ್ನು ನಿಗದಿಪಡಿಸಲಾಯಿತು. ಪ್ರತಿಯೊಬ್ಬರಿಗೂ 10 ದಿನಗಳ ಅಥವಾ ವರ್ಷಗಳ ಕಾಲ ಶುದ್ಧಿ ಲೋಕದ ವಾಸ ಮತ್ತು ಬೆಲೆಗಳ ಪ್ರಮಾಣವನ್ನು ಅನುಗುಣವಾಗಿ ವ್ಯವಸ್ಥೆ ಮಾಡಲಾಯಿತು. ಹೀಗಾಗಿ ಒಂದು ಕೊಲೆ ಅಥವಾ ಕಳ್ಳತನಕ್ಕಾಗಿ ಅಥವಾ ಶಿಶು ಹತ್ಯೆಗಾಗಿ ಅಥವಾ ವ್ಯಭಿಚಾರ ಅಥವಾ ಸುಳ್ಳು ಪ್ರಮಾಣ ಮುಂತಾದ 10 ಪಾಪಗಳ ಶೇಷ ಪಕ್ಷ ಕ್ಷಮೆಯನ್ನು ಪಡೆಕೊಳ್ಳುವವರು ವಿವಿಧ ರೀತಿಯ ದರಗಳನ್ನು ತರಬೇಕಾಗುವುದು. ಇದರಿಂದ ದೇಹ ದಂಡನೆಯನ್ನು ಮರೆಮಾಡಬಹುದು ಮತ್ತು ಶುದ್ಧಿ ಲೋಕದ ಯಾತನೆಗಳನ್ನು ಕ್ರಿಸ್ತ ವಿರೋಧಿಯ ನಿಯೋಗಿಗಳ ಇಚ್ಛಾನುಸಾರ ಕೂಗಿಸಬಹುದು ಅಥವಾ ಕೊನೆಗಾಣಿಸಬಹುದು. ಜನರು ಇಷ್ಟು ಪಾಪಕ್ಕೆ ಇಷ್ಟೇ ಹಣ ಕೊಡಬೇಕೆಂಬುದನ್ನು ಬಹಳ ತ್ವರಿತವಾಗಿ ಅರ್ಥ ಮಾಡಿಕೊಂಡಿದ್ದಕ್ಕಾಗಿ ನಾವು ಆಶ್ಚರ್ಯಪಡುವುದಿಲ್ಲ. ಅಷ್ಟೇ ಪ್ರಮಾಣದಲ್ಲಿ ಈ ಶೇಷ ಪಕ್ಷಾಮಿಯಿಂದ ಪಾಪಗಳು ಹೆಚ್ಚಾದವು. ಸಮಾಜದ ಉತ್ತಮ ವರ್ಗದವರ ಕೋಪವು ಸಭೆಯ ವಿರುದ್ಧವಾದ ದಂಗೆಗೆ ಕಾರಣವಾಯಿತು. ಮಾನವರ ಕಣ್ಣುಗಳು ತೆರೆಯಲು ಪ್ರಾರಂಭವಾಯಿತು ಮತ್ತು ಅವರ ಪಾತ್ರಗಳು ಸಭೆಯ ಗಣ್ಯರಿಂದ ಕೆಳದರ್ಜೆಯವರಿಗೆ ದುಷ್ಟತನದಲ್ಲಿ ಆಳವಾಗಿ ಮುಳುಗಿರುವುದನ್ನು ಕಂಡರು. ಅಂಧಕಾರದ ಸಮಯವು ಬಿರುಗಾಳಿಯನ್ನು ಅನುಸರಿಸುವಂತೆ ಮಹಾಸುಧಾರಣಾ ಚಳವಳಿಯ ಸ್ವಲ್ಪ ಮೊದಲು ನೈತಿಕತೆಗಾಗಿ ಕ್ರಿಸ್ತ ವಿರೋಧಿಯ ಅಂಧಕಾರದ ಆಡಳಿತದ ಅತ್ಯಂತ ಅಂಧಕಾರ ಸಮಯವಾಗಿತ್ತು. ಅಲ್ಲಿ ಮುಕ್ತವಾದ ಮತ್ತು ನಾಚಿಕೆಯಡಿನ ವಿಶೇಷ ಪಕ್ಷಿಮೆಯ ವ್ಯವಹಾರಗಳು ಓಕರಿಕೆಯ ವಾತಾವರಣವನ್ನು ಉತ್ಪಾದಿಸುವುದು ಮತ್ತು ಲೂಥರ್ ಮತ್ತು ಇತರೆ ಆಸಕ್ತರು ಪಾಪಿಸ್ಟ್ಗಳ ಸಮಗ್ರ ವ್ಯವಸ್ಥೆಯನ್ನೇ ಅದರ ನೀತಿ ಮತ್ತು ತದನಂತರ ಅದರ ಸೈದ್ಧಾಂತಿಕ ವಿಷಯಗಳ ಬಗ್ಗೆ ಪ್ರಶ್ನಿಸುವಂತೆ ನಡೆಸಿತು. ಅಂತ್ಯದಲ್ಲಿ ಲೂಥರನಿಗೆ ಪೋಪನ ಅಧಿಕಾರವೆಂದರೆ ಅದು ಕ್ರಿಸ್ತ ವಿರೋಧ ಎಂಬ ಸರಿಯಾದ ಆಲೋಚನೆ ಹೊಳೆಯಿತು. ಇದನ್ನು ಕಂಡುಕೊಂಡ ನಂತರ ಆತನು ನಿರ್ಭೀತನಾಗಿ ಪ್ರಕಟಣೆಯ ಕೆಲವೊಂದು ಸಂಕೇತಗಳ ಕಡೆಗೆ ಗಮನ ಸೆಳೆದನು ಮತ್ತು ಅವುಗಳು ಪೋಪನ ಕ್ರಮಾಗತ ಪೋಪರ ಪ್ರಭುತ್ವದ ಅನ್ವಯ ಮತ್ತು ಭಾಗಶಃ ನೆರವೇರಿಕೆಯಾಗಿದೆ ಎಂಬುದನ್ನು ತೋರಿಸಿಕೊಟ್ಟನು. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.